ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ನಾವಿವಾಗ ಕುತೂಹಲಕಾರಿ ಅಂತಹ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿನ ವಿಶೇಷತೆ ಬಂದು ವಾಟರ್ ಫಾಲ್ಸ್. ಸೊ ಇದು ಯಾವ ವಾಟರ್ ಫಾಲ್ಸ್ ಅಪ್ಪ ಅಂದರೆ ಅಬ್ಬಿ ವಾಟರ್ ಫಾಲ್ಸು. ಸೊ ನಮಗೆಲ್ಲ ಅಬ್ಬಿ ವಾಟರ್ ಫಾಲ್ಸ್ ಅಂದರೆ ನೆನಪಾಗೋದು ಚಿಕ್ಕಮಂಗ್ಳೂರು. ಖಂಡಿತವಾಗ್ಲೂ ಇದು ಚಿಕ್ಕಮಂಗ್ಳೂರು ವಾಟರ್ ಫಾಲ್ಸ್. ನಮ್ಮ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿರುವಂತಹ ಅಬ್ಬಿ ವಾಟರ್ ಫಾಲ್ಸ್ಗೆ ನಾವಿವತ್ತು ಬಂದಿದ್ದೀವಿ. ಯಾರ್ಯಾರು ಶಿವಮೊಗ್ಗ ಸುತ್ತಮುತ್ತ ತೀರ್ಥಹಳ್ಳಿ ಸುತ್ತಮುತ್ತ ಬರ್ತೀರಾ, ದಯವಿಟ್ಟು ಈ ಫಾಲ್ಸ್ಗೆ ವಿಸಿಟ್ ಮಾಡಿ. ಸೊ ಫಾಲ್ಸ್ನ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಎಲ್ಲರೂ ಯಾರ್ಯಾರು ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಶುಡ್ ಬಿ ಕ್ವಿಕ್ಕಾಗಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಾವ್, ತುಂಬಾ ದೊಡ್ಡದಿದೆ ಬ್ರೋ, ತುಂಬಾನೇ ದೊಡ್ಡದಿದೆ ಫಾಲ್ಸು. ನೋಡಿ, ಇದು ಟಾಪ್ ವ್ಯೂ ಫಾಲ್ಸ್ದು ಟಾಪ್ ಪೀಕ್ ಇದು. ಸೊ ಅಲ್ಲಿ ಹೋಗ್ಬೇಕು ನಾವು, ಕಂಪ್ಲೀಟಾಗಿ ಡೆಪ್ತ್ಗೆ ಇಳಿಬೇಕು ಅಂದರೆ ಅಲ್ಲಿಗೆ ಹೋಗ್ಬೇಕು, ಬಾಟಮ್ ವ್ಯೂ ಸಿಗ್ಬೇಕಂದ್ರೆ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಫಾಲ್ಸು. ಸೊ ಈ ಫಾಲ್ಸ್ಗೆ ನೀವು ತುಂಬಾ ಏನು ಕಷ್ಟಪಡೋಂಗಿಲ್ಲ. ತೀರ್ಥಹಳ್ಳಿಯಿಂದ ಸುಮಾರು ಒಂದು 20 ಕಿಲೋಮೀಟ್ರಲ್ಲಿ ಯಡೂರು ಬಂದು ಸೇರಿಕೊಂಡ್ರೆ ನಾವು ಈ ಫಾಲ್ಸ್ ರೀಚ್ ಆಗೋದಕ್ಕೆ ಜಸ್ಟ್ 2 ಕಿಲೋಮೀಟರ್ ಆಗುತ್ತೆ. ನೋಡಿ, ಫಾಲ್ಸ್ ತುಂಬಾ ಚೆನ್ನಾಗಿದೆ, ಅದ್ಭುತವಾದಂಥ ಫಾಲ್ಸು. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಹಿಂದೆ ಸಣ್ಣದ ವಾಟರ್ ಫಾಲ್ ಹರಿತಾ ಇದೆ. ಸೊ ಹಾಗೆ ಇಲ್ಲಿ ನನ್ನ ಮುಂಭಾಗದಲ್ಲಿ ತುಂಬ ಡೀಪ್ ಇರೋ ವಾಟರ್ ಫಾಲ್ ಇದೆ. ನೋಡಿ, ನಾನು ಈಗ ಇಲ್ಲಿ ತೋರಿಸ್ತೀನಿ. ಇದು ಆ್ಯಕ್ಚುಲ್ ಆಗಿ ಬಿಗ್ ಫಾಲ್, ಫಾಲಿಂಗ್ ಹೆವಿ ಫಾಲ್. ನೇಚರ್ ಅನ್ನೋದು ದೇವರು ನಮಗೆ ಕೊಟ್ಟಿರುವಂಥ ವರ. ಆ ವರನ ನಾವು ಸದುಪಯೋಗಕ್ಕೆ ಮಾತ್ರನೇ ಬಳಸ್ಕೊಬೇಕು, ಯಾವುದೇ ರೀತಿ ದುರುಪಯೋಗ ಮಾಡ್ಕೊಬಾರ್ದು. ಯಾಕೆ ಅಂದರೆ ನೇಚರ್ ಅನ್ನೋದು ನಮಗೆ ಕೇಳದೆ ಬಂದಿರುವಂತಹ ವರ. ನಮ್ಮದಲ್ಲದೆ ನಮ್ಮ ಮುಂದಿನ ಪೀಳಿಗೆ ಕೂಡ ನೇಚರು ಕಂಟಿನ್ಯೂ ಆಗಬೇಕು. ಹಾಗಾಗಿ ಯಾರು ಕೂಡ ಪ್ಲಾಸ್ಟಿಕ್ ಯೂಸ್ ಮಾಡಿ ಇಲ್ಲೇ ಬಿಟ್ಟು ಹೋಗುವಂಥದ್ದು, ಪ್ಲಾಸ್ಟಿಕ್ ಬಾಟ್ಲುಗಳಾಗ್ಬೋದು, ಗಾಜಿನ ಬಾಟ್ಲುಗಳಾಗ್ಬೋದು, ಕುಡಿದು ತಿಂದು ಇಲ್ಲೇ ಬಿಸಾಕಿ ಎನ್ವೈರನ್ಮೆಂಟ್ನ ಹಾಳು ಮಾಡೋದಕ್ಕೆ ಹೋಗಬಾರ್ದು. ದಯವಿಟ್ಟು ನೇಚರ್ನ ಕಾಪಾಡಿ, ನೇಚರ್ ನಮ್ಮನ್ನ ಕಾಪಾಡುತ್ತೆ. ಹಾಗಾಗಿ ಯಾರು ಕೂಡ ಯಾವುದೇ ಟೂರಿಸಂ ಪ್ಲೇಸಿಗೆ ಬಂದರೂ, ಯಾವುದೇ ನೇಚರ್ ಪ್ಲೇಸಿಗೆ ಬಂದರೂ ನೇಚರ್ಗೆ ಹಾನಿ ಮಾಡ್ದಿರಾ ನೇಚರ್ನ ಎಂಜಾಯ್ ಮಾಡಿ ಮುಂದೆ ಬರೋರ್ಗು ನೇಚರ್ನ ಉಳಿಸ್ಕೊಡಿ ಅಂತ ಹೇಳ್ತಾ, ನೇಚರ್ನ ಉಳಿಸೋಣ, ಪ್ರಕೃತಿ ಬೆಳೆಸೋಣ, ಜೀವನ ನಡೆಸೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟ್. ಸೊ ಕಂಪ್ಲೀಟ್ ವಿಡಿಯೋ ಆಗಿದೆ.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಕೂಡ ಆಗ್ತಾ ಇದೆ, ಸನ್ಸೆಟ್ ಕೂಡ ಆಗ್ತಾ ಇದೆ. ಓಕೆ ಸ್ನೇಹಿತರೆ, ಎಲ್ಲರೂ ಕಂಪ್ಲೀಟ್ ವಿಡಿಯೋ ನೋಡಿದ್ದೀರಾ ಅನ್ಕೊಂತೀನಿ. ವಿಡಿಯೋ ತುಂಬಾ ಜನಕ್ಕೆ ಇಷ್ಟ ಆಗಿರ್ಬೋದು, ಕೆಲವ್ರಿಗೆ ಇಷ್ಟನೂ ಆಗದೇನೂ ಇರ್ಬೋದು. ಸೊ ಯಾರ್ಯಾರಿಗೆ ಇಷ್ಟ ಆಗಿದೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಮರಿದೇ ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ತುಂಬ ಒಳ್ಳೆ ಅದ್ಭುತವಾದಂಥ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಅದರೊಳಗಡೆ ಯಾರ್ಯಾರು ಈ ಹಿಂದಿನ ವೀಡಿಯೋಸ್ ನೋಡಿಲ್ಲ ದಯವಿಟ್ಟು ಹೋಗಿ ಚಾನಲಲ್ಲಿ ನಮ್ಮ ಪ್ಲೇ ಲಿಸ್ಟಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ ಇದೆ. ಕಂಪ್ಲೀಟ್ ವೀಡಿಯೋಸ್ನ ನೋಡಿ ನಿಮ್ಗೆ ಇಷ್ಟ ಆಗಿದ್ದು ವೀಡಿಯೋಗಳನ್ನ ದಯವಿಟ್ಟು ಲೈಕ್ ಮಾಡ್ತಾ ಬನ್ನಿ. ಹಾಗೆ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋ ನೀವೇ ನೋಡೋದು ಮಾತ್ರ ಅಲ್ಲ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಕೊಲೀಗ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಅವರಿಗೂ ವಿಷಯ ಮುಟ್ಲಿ, ಅವರು ಈ ಥರ ಜಾಗಗಳನ್ನ ವಿಸಿಟ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲಿ, ವಿಸಿಟ್ ಮಾಡಲಿ, ಎಂಜಾಯ್ ಮಾಡಲಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತ ಸಿಗೋಣ. ಬಾಯ್ ಸ್ನೇಹಿತರೆ.